ಕೊಂಡು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಆ ಉತ್ತರಿಗೆ ನಾಟ್ಯ ವಿದ್ಯಾಭ್ಯಾಸ ಈ ಕಿರೀಟ ಪರಾಕ್ರಮವು ಅದೆಲ್ಲಿ ಹಡಿಗೆ ಹೋಯ್ತು ಕಾಣೆ. ನನ್ನ ಸಕ್ರಿಯ ತೇಜಸ್ಸಿನಲ್ಲಿ ನಿನಗೆ ಸಂದೇಶವೇ? ಆ ಕೌರವರ ಕಾಳಗಿತ್ತಿನ ಬಾಧೆಯನ್ನು ಅತ್ತದಾನ ಗಳಿಸಲು ನನ್ನ ಬಾಣದ ಪ್ರಾಣವನ್ನು ನೀನು ಮರೆತೆಯ ದೇವಿ. ಅಲ್ಲದೆ ಆ ನೀಚನಾದ ಕಳ್ಳನ ಶಿರವನ್ನು ಈ ಭೂಮಿಗೆ ಕೆಡವುದಾಗಿ ನಾನು ಮಾಡಿದ ಪ್ರತಿಜ್ಞೆಯನ್ನು ನೀನು ಮರೆತೆಯ ದೇವಿ. ಸುಮ್ಮನಿರು ದೇವಿ. ಈ ನಿಮ್ಮ ಹೊಣ ಪರಾಕ್ರಮವನ್ನು ಕೇಳಿ ಕೇಳಿ ಸಾಕಾಗಿರುವುದು. ಆಗಲೇ ಶ್ರೀಕೃಷ್ಣ ಪರಮಾತ್ಮನು ಸಂಧಿಗಾಗಿ ಹೊರಟಿರುವನು. ಏನು ಕೃಷ್ಣನ ಸಂಧಿಗೆ ಹೊರಟಿರುವರೇ? ಅರ್ಜುನ ನಡೆ, ಸಂಧಿಗಾಗಿ ಹೊರಟಿರುವ ಕೃಷ್ಣನನ್ನು ತಡೆದು ಯುದ್ಧಕ್ಕೆ ತಕ್ಕ ಮಾರ್ಗವಾಗಿ ತಲುಪಿಸೋಣ. ನಡೆ ಹೋಗೋಣ. ನಡೆ ಅಗ್ರಜ ಹೋಗೋಣ. ಮುಗಿವನ ಕೃಷ್ಣ ಪರಮಾತ್ಮ ಧರ್ಮಪುತ್ರ ಕಾಳಗ ಕೈ ಮುದು ಅಸಮಚ ಬೆನ್ನಗೆ ಪರಮಾತ್ಮ ಕಾಳಗ ಕೈ ಮುದು ಅಸಮಚ ಬೆನ್ನಗೆ ಚಾಳಿಸ ಬೇಡನ್ನ ಬೇಡುವೆ ದೇವ ಪರಮಾತ್ಮ ಚಾಳಿಸ ಬೇಡನ್ನ ಬೇಡುವೆ ದೇವ ಕದನವು ಬೇಡವುಗೆ ದೇವ ಕದನವು ಬೇಡವುಗೆ ಪರಮಾತ್ಮ ಶಾಂತಿಯಿಂದಲೇ ರಹಜವ ಪಾದೇವಾ ಕೃಷ್ಣ ಕೃಷ್ಣ ಪರಮಾತ್ಮ ಶಾಂತಿಯಿಂದಲೇ ರಹಜವ ಪಾದೇವಾ ಸಂಧಿಯ ಮಾಡಲು ಬೇಡುವೆ ದೇವ ಸಂಧಿಯ ಮಾತೆಂದು ಬೇಡುವೆ ದೇವ ಸಮರದಿಂದೊದಗುವ ತಾತಕ ವೀಚನಗೆ ಪರಮಾತ್ಮ ಸಮರದಿಂದೊದಗುವ ತಾತಕ ವೀಚನಗೆ ಕದನವು ಬೇಡವುಗೆ ದೇವ ಕದನವು ಬೇಡವುಗೆ ಕೃಷ್ಣ ಕೃಷ್ಣ ಪರಮಾತ್ಮ ನಿನ್ನ ಮಾತಿನಂತೆ ಸಂಧಿಯನ್ನೇ ಮಾಡಿಕೊಂಡು ಒಂದು ವೇಳೆ ನಿನ್ನ ಮಾತನ್ನು ಕೇಳದಿದ್ದರೆ ತಮ್ಮ ಚಿತ್ತವಿದ್ದಂತಾಗಲಿ ಪರಮಾತ್ಮ. ಧರ್ಮಪುತ್ರ ನಿನಗೆ ಮಂಗಳವಾಗಲಿ, ನೀನು ಹೋಗಿ ಬಾ. ಆಗಬಹುದು ಸಂಧಿ ನಮಗೆ ಅವಶ್ಯಕವಿಲ್ಲ ದೇವ. ಹಾಗಾದ್ರೆ ಧರ್ಮಪುತ್ರನ ಮುಂದೆ ಸಂಧಿಗೆ ಹೇಳಕ್ಕೆ ಒಪ್ಪಿದ್ರೆ ದೇವ ಕಾರ್ಮೋಡ ನಡಿಗೆ ನಡಿಗೆ ಬೆದರಲಿ ಭೂಮಿ ಕುಡಿಗೆ ಕುಡಿಗೆ ಬಿಡಿಯಲಿ ಹುಟ್ಟಿನ ಬಸದಲ್ಲಿ ಸಪ್ತನಾದರ ಬೋರ್ಗಯಲ್ಲಿ ಕಾರ್ಮೋಡ ನಡಿಗೆ ನಡಿಗೆ ಬೆದರಲಿ ಭೂಮಿ ಕುಡಿಗೆ ಕುಡಿಗೆ ಬಿಡಿಯಲಿ
ಕರಿಯಲಿ ದೇವ ಅದು ನೆಪ ಮಾತ್ರಕ್ಕೆ ಒಪ್ಪಿದೆ ಹೊರತು ಬೇರೆ ಇಲ್ಲ. 13 ವರ್ಷದಿಂದ ಹತ್ತಿವಗೆ ಆಡುತ್ತಿರುವ ಈ ಭೀಮಾರ್ಜುನನ ಕೋಪಾಗ್ನೇನು ನಿನ್ನ ಮುಂದೆ ಹೇಳೇನು ಪ್ರಯೋಜನ? ರಣರಂಗದಲ್ಲಿ ನೋಡುವಂತೆ ಈ ಭೂಮಿಗೆ ತುಂಬಿಸುವುದಾಗಿ ನಾನು ಮಾಡಿದ ಸಮತವನ್ನು ನೀನು ಮರ್ತೆಯಾ? ಹಾಗಾದರೆ ಮುಂದಿನ ಯೋಚನೆ ಭಯಂಕರವಾದ ಯುದ್ಧ. ತಂಗಿಯ ಉಪದೇಶವು ಚೆನ್ನಾಗಿ ಆಗಿರುವುದು. ದೇವ ಆ ಬಡಗುಗಳಾದ ಕೌರವರ ತರಗಲವರ ರಾಶಿಗೆ ಈ ಭೀಮಾರ್ಜುನನ ಗೋಪಾದ್ರೆ ತಪ್ಪದೆ ನಿನಗೆ ಅನಂತ ನಮಸ್ಕಾರಗಳು. ಮಂಗಳವಾಗಲಿ, ನಿಮಗೆ ಹೋಗಿ ಬನ್ನಿ. ರಮಣ ಶ್ಯಾಮಲ ಕಾಯ ಕೃಷ್ಣ ಬಲೆ ರಮಣ ಮೌನೇಂದ್ರಾಮೃತ ನಾಮ ಸಂಪೂರ್ಣ ಕಾಮ ಮೌನೇಂದ್ರಾಮೃತ ನಾಮ ಸಂಪೂರ್ಣ ಕಾಮ ಮುನಿಕೂಲ ಸೋಮ ವಿಸೋತಮೇಮ ಮುನಿಕೂಲ ಸೋಮ ವಿಸೋತ ಭೀಮ ಮುನಿಕೂಲ ಸೋಮ ವಿಸೂತ ಭೀಮ ಮುನಿಕೂಲ ಸೋಮ ವಿಸೂತ ಭೀಮ ಬಲೆ ರಮಣ ಶ್ಯಾಮಲ ಕಾಯ ಬಲೆ
ರೀತವಾಲ ವರಗುಣ ಶೀಲಾ ವಸುದೇವ ಬಾಲ ವರಗುಣ ಶೀಲಾ ವಸುದೇವ ಬಾಲ ವರಗುಣ ಶೀಲಾ ವಸುದೇವ ಬಾಲ ಶೀಲಾ ವಸುದೇವ ಬಾಲ ವರಗುಣ ಶೀಲಾ ವಸುದೇವ ಬಾಲ ವರಗುಣ ಶೀಲಾ ವಸುದೇವ ಬಾಲ ಬಲರಾಮನ ಶ್ಯಾಮನ ಕಾಯ ಕೃಷ್ಣ ಬಲರಾಮನ ಪರಮಾತ್ಮ ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿದೆ. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ಅಭಯ ಹಸ್ತವನ್ನು ಇಡುವನು. ಯಾರು ನಿನ್ನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸರಾಸರಿಸಿ ಬರಳುವರು. ಸಕಲ ಜೀವಿಗೂ ಯಾರು ಆಧಾರನು ಅಂತ ಕರುಣಾ ನದಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗರು ಈ ಸಮಯದಲ್ಲಿ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯ ಆಗುವ ತನಕ ಈ ಸೀರಪಾನದಿಂದ ನನ್ನ ಜೀವನವನ್ನು ಕಾಪಾಡಿಕೊಳ್ಳುವೆ. ತೋರಿ ನನಗೆ ದರ್ಶನ ಭಾಗ್ಯವನ್ನಿಟ್ಟೆಯ. ಪರಮಾತ್ಮ, ನಾನು ಧನ್ಯನಾದೆ. ವಿದುರ, ನಿನ್ನ ಕೊಂಡಾಟವು ಹಾಗಿರ್ಲಿ. ನನಗೆ ಬಹಳ ಹಸಿವಾಗಿರುವುದು. ಮೊದಲು ಆಹಾರವನ್ನು ಕೊಡು. ಪರಮಾತ್ಮ, ದರೆಯೋ ಅಮಿತ ಸಂಪದದಿ ಮೆರೆವಾ ಉರುಭೂಮೇಸನ ಎಡೆಗೈದ ಮುರಹರಿ ನೀ ದೇವಾ ಆ
ಪರೆ ದೇವಾ ಆ ಪರಮಾತ್ಮ, ಸಕಲ ಲೋಕಗಳನ್ನು ನಿಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸಿರುವ ನಿಮಗೆ ನಿನ್ನ ಅಂತರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ? ನನ್ನನ್ನು ಪರೀಕ್ಷಿಸಿರುವೆಯಾ ದೇವ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ತೆರಳುವುದೇ, ಆದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಕರೆತಂದಿತು. ನೀನೇನು ಸಾಮಾನ್ಯನೇ? ಕೇಳು. ಪಡವಿಯೋ ಭಕ್ತ ಶಿರೋಮಣಿಯೇ ನಿಂತಿದೆ, ಪಡವಿಯೋ ಭಕ್ತ ಶಿರೋಮಣಿಯೇ ನಿಂತಿದೆ, ಬಲ್ಲೆ ನಿನ್ನಯ ಮನವ. ಪರಮಾತ್ಮ, ಭಕ್ತಿಯ ಪಾದದಿ ತವನೊಲಿಸಿದೆ. ಪರಮಾತ್ಮ, ಭಕ್ತಿಯ ಪಾದದಿ ತವನೊಲಿಸಿದೆ. ತಲೆ ಬಾರ್ದು ಪರಮಾತ್ಮ, ತಲೆ ಬಾರ್ದು ಮನವ ನೆನೆಸಿದ ವಿದುರ. ವಿದುರ ಸತ್ಯವೆಂದೆನಿಸಿದ ಭಕ್ತ ಸುಯೋಧನ, ಸತ್ಯವೆಂದೆನಿಸಿದ ಭಕ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮನೇ ಪರಮಾತ್ಮ, ಭಕ್ತನೇ ನಿನಗಿಂತ ಉತ್ತಮನೇ ಪರೆ. ಬಲ್ಲೆ ನಿನ್ನಯ ಮನವ ಬೇಡು ಬೇಡು, ಬಲ್ಲೆ ನಿನ್ನಯ ಮನವ ವಿದುರ. ವಿದುರ ಪರಮಾತ್ಮ, ಸರ್ವದಾ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತೊರೆದು 40 ವರ್ಷಗಳಿಂದಲೇ ಈ ಕುಟೀರದಲ್ಲಿ ವಾಸಿಸುತ್ತಾ ಆಹಾರವನ್ನೇ ತೊರೆದು ಗೋಮಾತೆಯ ಕ್ಷೀರಪಾನದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿ ನನಗೆ ತಿಳಿಯದೆ ಎಲ್ಲಿ ಮೊದಲು ಆಹಾರವನ್ನು ಕೊಡು. ಪರಮಾತ್ಮ, ನನ್ನ ದೇಹವೇ ನಿಮ್ಮದಾಗಿರುವಾಗ ನನ್ನಲ್ಲಿ ಕ್ಷೀರವೊಂದಲ್ಲದೆ ಮತ್ತೆ ಏನೂ ಇಲ್ಲ ಸ್ವಾಮಿ. ವಿದುರ, ನನಗೆ ಬೇಕಾದ ಆಹಾರವೂ ಅದೇ. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ಸಾರವು ಈಗಲೂ ನನ್ನ ನೆನಪಿಗೆ ಬರುತ್ತಿರುವುದು. ಹಿಂದೆ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯು ಆಹಾ ವಿದುರ ಈಗಲೂ ನನ್ನ ನೆನಪಿಗೆ ಬರುತ್ತಿರುವುದು. ಅಂತ ಆಹಾರಗಳನ್ನು ನಾನು ಬಹುದಿನಗಳಿಂದಲೂ ಹುಡುಕುತ್ತಿದ್ದೆ. ಈಗ ನಿನ್ನಲ್ಲಿರುವ ಕ್ಷೀರವು ಎಲ್ಲಕ್ಕಿಂತಲೂ ಮಿಗಿಲಾದದ್ದು. ಇಲ್ಲಿ ಅದನ್ನೇ ಕೊಡು. ಪರಮಾತ್ಮ, ಈಗ ತಾನೇ ಇದ್ದ ನಿಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆ ಪ್ರಭು, ಪಾನ ಮಾಡಿಬಿಟ್ಟೆ. ವಿದುರ, ನೀನು ನನಗರ್ಪಿಸಿದ ಮೇಲೆ ಅದರಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕಲ್ಲವೇ? ಕೊಡು ನೋಡೋಣ. ಇದು ತೆಗೆದುಕೊಳ್ಳಿ. ವಿದುರ, ತಳದಲ್ಲಿ ಹಾಲಿದ್ದರೂ ಹಾಲಿಲ್ಲವೆಂದು ಹೇಳಿದ್ದಿಲ್ಲ. ಇದೋ ಇಲ್ಲಿ ನೋಡು. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಹಾಲಿಲ್ಲವೆಂದು ಹೇಳಿದೆಯಲ್ಲ, ಅದೋ ಅಲ್ಲಿ ನೋಡು. ಪರಮಾತ್ಮ, ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ
ಪಾದದ ಪತ್ರಗಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದರ ಅರಸ ಕೃಷ್ಣ ಅನಂತ ವಂದನವಯ್ಯ ಆದಿಮೈತರೈತ ಕೃಷ್ಣ ಕ್ಷೀರಸಾಗರ ಸೈರನಾದ ನೀವು ನನ್ನನ್ನು ಕೃತಾಂತನಾಗಿ ಮಾಡಿ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಲು ಸಾಲದು. ಪರಮಾತ್ಮ, ತಾವಿಲ್ಲಿಗೆ ಬರಲು ದಯಮಾಡಿಸಲು ಕಾರಣವೇನು? ವಿದುರ, ಪಾಂಡವರಿಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ನಾನು ದುರ್ಯೋಧನ ಬಳಿಗೆ ಹೊರಟಿರುವನು. ಅಲ್ಲಿ ಒಂದು ವಿಚಿತ್ರವೂ ನಡೆಯುವುದು, ನೀನೂ ಸಹ ನೋಡುವಂತೆ ಭಾವಿದುರ. ಜಗದ ಜೀವನದ ಆಗಿಸಿ ತುಳಿಸಿ ಮಾಯೆಯ ಮನ ನುಡಿಯುವ ಪವನ
ಜೀವನದಾತನು ಹಲೋ ಹಲೋ ಶಕುನಿ ಶೌಬಲ ರಾಜ, ಅಂದು ನೀನು ಮಾಡಿದ ಶಪಥವೇನಾಯಿತು? ನಿನ್ನ ತಂದೆಯಾದ ಗಾಂಧಾರ ದೀಪರಿಗೆ ಕೊಟ್ಟ ವಚನವನ್ನು ಬರ್ತೀಯ? ಏಕೆ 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 ಸುಮ್ಮನಾದೆ? ಯಾರದು? ಈ ಶಕುನಿ ಆಶ್ವಾಸನೆಯನ್ನು ಹಲ್ಲಗಳೆಯುತ್ತಿರುವ ದುಷ್ಟ ಮರುಳುಗಳೇ. ನೀ ಪ್ರಳಯಾಗ್ನಿಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಳಯಾಗ್ನಿ ಜೋಲೆ. ನೀ ಆಕಾಶವೇ ತೆರಳಿಗಿಳಿಯುವಂತಹ ಕುಹಕದ ಕೇಕೆ. ಈ ಕುದಂತ ನಿಪುಣ ಶಕುನಿ ವಚನ ಭ್ರಷ್ಟನಾದನೆಂದು ನಿಮ್ಮಗಳ ಭಾವನೆ. ಅದೆಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ವಂಶನಾಶಕ್ಕೆ ಕಾರಣಕರ್ತನಾದ ದುರ್ಜಯ, ದುರ್ಮುಖ, ದುರುಳ ದುರ್ಯೋಧನನೇ ಕೇಳಿ. ಅಂದು ನೀನು ನನ್ನೊಳಗೊಂಡು ನನ್ನ 99 ಮಂದಿ ಸಹೋದರನ ಕತ್ತಲೆ ಕಾರಾಗೃಹದಲ್ಲಿರಿಸಿ ಇನ್ನಕ್ಕೆ ಒಂದು ಒಳೆ ನೀರು, ಒಂದು ಇಡಿಯನ್ನ ಆ ನನ್ನ ಸಹೋದರರು ಆ ಇಡೀ ಅನ್ನವನ್ನು ನನ್ನೊಬ್ಬನಿಗೆ ಕೊಟ್ಟು ಅವರೆಲ್ಲರೂ ಹಸಿವಿನಿಂದ ನರಳಿ ಅಘೋರ ಹಿಂಸೆಯ ಪ್ರತಿರೋಧನ ಘಾತವನ್ನು ನನಗೊಪ್ಪಿಸಿ ಹನ್ನ ಹನ್ನ ಎಂದು ಕೂಗುತ್ತಾ ನರಳುತ್ತಾ ಒಬ್ಬೊಬ್ಬರಾಗಿ ಹತರಾದ. ಹಳೆಬೇಡಿ ನನ್ನ ಹದಭಾಗ್ಯ ಸಹೋದರರೇ, ಹೇಳಬೇಡಿರಿ ಆದ ಭಾಗ್ಯ ಸಹೋದರರೇ, ಉಳಿದಿರುವೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹಳೆಬೇಡಿ ನನ್ನ ಹದಭಾಗ್ಯ ಸಹೋದರರೇ.
ಆ